Good morning, my dear students. Welcome back to the discussion of remaining part of the topic electrochemistry. In the last visit, after having discussed differences between metallic conduction and ionic conduction and various factors affecting these two types of conduction, then we have learned to measure the conductance or resistance athwa conductivity of an electrolytic solution by using a Wheatstone bridge. In fact, in the experiment, we were facing two problems, such as the first problem is if we use DC source, direct current, it may change the composition of the solution. That was the first problem. And second problem was how to connect the solution to the arms of the Wheatstone bridge. ಒಂದೆರಡು ಸಾಲಿಡ್ ಕಂಡಕ್ಟರ್ ಆಗಿತ್ತು, ಎಲೆಕ್ಟ್ರಿಕಲ್ ವೈರ್ ಇತ್ತಪ್ಪ ಅಂತಂದ್ರೆ ಈಸಿಯಾಗಿ ಆ ಕನೆಕ್ಷನ್ ಮಾಡ್ಬೋದು. ಬಟ್ ಇದು ಸೊಲ್ಯೂಷನ್ ಅದ, ಇದು ಹ್ಯಾಂಗ್ ಕನೆಕ್ಟ್ ಮಾಡ್ಬೇಕನ್ನೋ ದೊಡ್ಡ ಸಮಸ್ಯೆ ಆಗಿತ್ತು. ಬಟ್ ಸಮ್ ಹೌ ವಿ ಸಾರ್ಟೆಡ್ ಔಟ್ ದ ಸೊಲ್ಯೂಷನ್ ಫಾರ್ ದೀಸ್ ಟೂ ಪ್ರಾಬ್ಲಮ್ಸ್. ಫಸ್ಟ್ ವಾಸ್ ಸಾಲ್ವ್ ಬೈ ಟೇಕಿಂಗ್ ಎ ಸಿ ಸೋರ್ಸ್ ಇನ್ಸ್ಟೆಡ್ ಆಫ್ ಡಿ ಸಿ. ಮತ್ತು ಸೆಕೆಂಡ್ ಪ್ರಾಬ್ಲಮ್ ಹ್ಯಾಂಗ್ ಸಾಲ್ವ್ ಮಾಡಿದೆಪ್ಪ ಅಂತಂದ್ರೆ ಬೈ ಟೇಕಿಂಗ್ ದ ಎಲೆಕ್ಟ್ರೋಲೈಟಿಕ್ ಸೊಲ್ಯೂಷನ್ ಅಥವಾ ಎಲೆಕ್ಟ್ರೋಲೈಟ್ ಸೊಲ್ಯೂಷನ್ ಇನ್ ಎ ಸ್ಪೆಷಲಿ ಡಿಸೈನ್ಡ್ ಕಂಡಕ್ಟಿವಿಟಿ ಸೆಲ್. ಆ ಟೋಟಲ್ ಫೋರ್ ಆರ್ಮ್ಸ್ ಒಳಗೆ ಒನ್ ಆರ್ಮ್ ವಾಸ್ ಅನ್ನೋನ್ ದೋಸ್ ಇಟ್ ಇಸ್ ಕನೆಕ್ಟೆಡ್ ಟು ದಿ ಎಲೆಕ್ಟ್ರೋಡ್ ಪ್ಲಾಟಿನಮ್ ಎಲೆಕ್ಟ್ರೋಡ್ಸ್ ಡಿಪ್ಡ್ ಇನ್ ದ ಎಲೆಕ್ಟ್ರೋಲೈಟಿಕ್ ಸೊಲ್ಯೂಷನ್ ಹೂಸ್ ಕಂಡಕ್ಟಿವಿಟಿ ಹ್ಯಾಸ್ ಟು ಬಿ ಡಿಟರ್ಮೈನ್ಡ್. ಸೊ ಇನ್ ದಿಸ್ ಪ್ರಾಕ್ಟಿಕಲ್ ವಿ ಕುಡ್ ಸಿ ದಟ್ ವೆನ್ ದೇರ್ ಇಸ್ ಎ ನೋ ಕರೆಂಟ್ ಪಾಯಿಂಟ್ ಇಸ್ ರೀಚ್ ವಿಚ್ ಇಸ್ ಶೋನ್ ಬೈ ದಿ ನಲ್ ಪಾಯಿಂಟ್ ಡಿಟೆಕ್ಟರ್ ಎಟ್ ದಟ್ ಮೂಮೆಂಟ್ ದ ರೇಷಿಯೋ ಆಫ್ ದಿ ರೆಸಿಸ್ಟೆನ್ಸ್ ಆಫ್ ದ arms are equal to each other. We use to find out resistance of the solution. And by some other experiment, we use to calculate cell constant. We multiply the cell constant with 1 by resistance. We got the conductivity. So likewise, we had to discuss these things. The question is for 3 mark. Label diagram, which you do not get in NCERT. That diagram you have to practice, 1 or 2 sentence followed by the particular mathematical expression. Well, in today's class we are going to discuss variation of conductivity and molar conductivity with concentration. Write on the heading variation of conductivity and molar conductivity, with concentration, Well, we know the conductivity K and molar conductivity is lambda M. And first of all, conductivity K is given by 1 by R into cell constant L by A. So we have learnt conductivity as conductance of the solution, conductance of the electrolytic solution in which the electrodes are separated by a distance of 1 centimeter or 1 meter length, and area of cross section of that conductor is unit centimeter square athwa unit meter square. So yavaga conductor distance L mattu area 1 square centimeter agirtho antha sandarbhadalli conductivity is going to be conductance. Adhe type lambda M equals to K into 1000 divided by molarity, where lambda M is molar conductivity, K is conductivity. So now we have to discuss these things. See the statement. Generally, conductivity K, that is conductivity, always decreases
for both weak and strong electrolyte, for both weak and strong electrolyte with decrease in concentration, concentration decrease and remaining here, no, dilution increases. Whenever we add water to a solution, its concentration decreases and the dilution enagutada jaasti aagirthadu. Concentration kadim antandre enu, neer hakodu antandre enu, dilution ante kanitara, decreases in concentration andre increase in dilution annanga, decrease in concentration andre increase in dilution annanga. This is give reason sometime in the NEET multiple choice question at the one mark question for both weak and strong electrolyte upon dilution athava upon decreasing the concentration conductivity goes on decreases why ant kelthara answer with dilution athava with decrease in concentration the number of ions the number of charge carrier per unit volume decreases. Now tagedukondanta aa solution dolaga ee sadyakke na nodadaga one unit volume dolaga ions galu just like in the aquarium fishes iddanga ions are more in the unit volume adakke neer hakkid takshana jaga jaasti aagibidutada meenugalu door horak suru aatava unit volume alake maadnodri ee sara ions gala sankhye kadime sigutada. When you are alone to the parent, you may get more facilities. When you got many brothers and sisters, per head facility goes on decreases. So other type, illi electrolyte weak irli strong irli, whether the electrolyte is weak or strong, with dilution and with decrease in concentration, number of ions and charge carriers per unit volume decreases due to decrease in ions or charge carriers due to decrease in ions per unit volume 1 centimeter cube nal en thondirthivi madana solution olaga jaasti ions gal irthav but after dilution neer hakkid takshana कॉन्सेंट्रेशन कड़ी आगड़ वॉल्यूम जास्ती आगड़ सो सारी आ यूनिट वॉल्यूम नोड नोड़ी इफ यू सी द नाउ द नंबर ऑफ आयन्स इन दैट पर यूनिट वॉल्यूम मदलिकिंत संख्य कड़ी आगे हिंगी कंडक्टिविटी कम आगड़ मन दुड़ियों संख्य कड़ी एकनमी स्टेटस आर्थिकवा हिंदुत नोट अदे टाइम कॉलेज कूड़ा ओद संख्य कड़ी रिसल्ट सर बरपंत ग्रोथ आगोद सो देश बे मन बे कॉलेज दट आल मेक्स अ पार्ट आफ सोसाइटी कीप ऑब्जर्विंग दीज थिंग्स वन अगेन आई कंक्लूड वेदर यू टेक अ स्ट्रांग इलेक्ट्रोलाइट और वीक इलेक्ट्रोलाइट विथ डिक्रीज इन कॉन्सेंट्रेशन अंतर विथ डाइल्यूशन आदंगा नंबर आफ् आयन्स पर् यूनिट वॉल्यूम डिक्रीज आता अद कंडक्टिविटी आलवेज डिक्रीजेस इन ट्रू स्टेटमेंट इन द नीट एंड सीईटी नेक्स्ट we take on conductivity molar conductivity now we shall take up molar conductivity concept now we write effect of concentration on molar conductivity effect of concentration on molar conductivity means decrease in concentration at a variation of concentration how it will affect the molar conductivity that we are going to discuss first I take weak electrolyte I consider two cases first for weak electrolyte
ಫಸ್ಟ್ ಏನ್ ಮಾಡೋಣ ವೀಕ್ ಎಲೆಕ್ಟ್ರೋಲೈಟ್ ತಗೋತೀವಿ ಫಾರ್ ವೀಕ್ ಎಲೆಕ್ಟ್ರೋಲೈಟ್ ಬಿಕಾಸ್ ಸೊಲ್ಯೂಷನ್ ಮೇ ಹ್ಯಾವ್ ಐದರ್ ವೀಕ್ ಎಲೆಕ್ಟ್ರೋಲೈಟ್ ಆರ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಎಚ್ ಸಿ ಎಲ್ ಸೊಲ್ಯೂಷನ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಎಸ್ಟಿಕ್ ಆಸಿಡ್ ಇಂದು ವೀಕ್ ಎಲೆಕ್ಟ್ರೋಲೈಟ್ ಎರಡಕ್ಕೆ ಸಪರೇಟ್ ಡಿಸ್ಕಸ್ ಮಾಡಬೇಕು ಬಿಫೋರ್ ದಿಸ್ ವಿ ಆರ್ ಡಿಸ್ಕಸ್ಡ್ ಫಾರ್ ಬೋತ್ ವೀಕ್ ಅಂಡ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಕೆ ವ್ಯಾಲ್ಯೂ ಕಂಡಕ್ಟಿವಿಟಿ ಡಿಕ್ರೀಸಸ್ ವಿತ್ ಡಿಕ್ರೀಸ್ ಇನ್ ಕಾನ್ಸಂಟ್ರೇಷನ್ ಬಟ್ ಇಲ್ಲಿ ಸಪರೇಟ್ ಆಗಿ ನಾವು ಡಿಸ್ಕಸ್ ಮಾಡಬೇಕು ಸಿ ದ ಕೇಸ್ ಫಾರ್ ವೀಕ್ ಎಲೆಕ್ಟ್ರೋಲೈಟ್ ಮೋಲಾರ್ ಕಂಡಕ್ಟಿವಿಟಿ increases with decrease in concentration antandra increase in dilution neer hakado increase in dilution I repeat conductivity anta erduk decrease aagut ಯಾವುದೋ ವೀಕಿಗೆ ಮತ್ತು ಸ್ಟ್ರಾಂಗಿಗೆ ಬಟ್ ಮೂಲ ಕಂಡಕ್ಟಿವಿಟಿ ಹಾಗಿಲ್ಲ ಅದು ಇನ್ಕ್ರೀಸ್ ಆಗ್ತದೆ ಹ್ಯಾಂಗ್ ನೋಡ್ರಿ ಇಲ್ಲಿ ಫಸ್ಟ್ ಫಾರ್ ವೀಕ್ ಎಲೆಕ್ಟ್ರೋಲೈಟ್ ಇಟ್ ಇನ್ಕ್ರೀಸಸ್ ವಿತ್ ಡಿಕ್ರೀಸ್ ಇನ್ ಕಾನ್ಸಂಟ್ರೇಷನ್ ಡ್ಯೂ ಟು ಇನ್ಕ್ರೀಸ್ ಇನ್ ದ ಡಿಗ್ರಿ ಆಫ್ ಡ್ಯೂ ಟು ಇನ್ಕ್ರೀಸ್ ಇನ್ ದ ಡಿಗ್ರಿ ಆಫ್ ಡಿಸೋಸಿಯೇಷನ್ अथवा आयोनाइजेशन वेरी इंपॉर्टेंट पॉइंट वी हैव गॉट ओनली वन सॉल्यूशन सपोज वीक अंत ತಿಳ್ಕೊಳ್ಳಿ ಅದಕ್ಕೆ ನೀರು ಹಾಕ್ತಾ ಇದ್ದೀವಿ ಕಾನ್ಸಂಟ್ರೇಷನ್ ಕಡಿಮೆ ಮಾಡ್ತಾ ಇದ್ದೀವಿ ಕೆ ವ್ಯಾಲ್ಯೂ ಡಿಕ್ರೀಸ್ ಆಗ್ತದ ಬಟ್ ಲ್ಯಾಂಬ್ಡಾ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತದ ಎಲೆಕ್ಟ್ರೋಲೈಟ್ ವೀಕ್ ಅದ ಅಂತ ತಿಳ್ಕೊಳ್ಳಿ ಅದಕ್ಕೆ ನೀರು ಹಾಕ್ತಾ ಇದ್ದೀವಿ ವಿ ಆರ್ ಡೈಲ್ಯೂಟಿಂಗ್ ಇಟ್ means we are decreasing the concentration conductivity decreases after conductivity decreases but molar conductivity increases and conductivity da yen aitu number of ions per unit volume decrease aitu ee electrolyte neer hakid takshana madalikke to degree of dissociation jaasti aatadu suppose earlier out of 100 molecules only 60 or 70 were dissociated adakku mattestu neer hakid takshana ಶಕ್ತಿ ಬಂದಂಗಾಗಿ ಡಿಗ್ರಿ ಆಫ್ ಡಿಸೋಸಿಯೇಷನ್ ಜಾಸ್ತಿ ಆಗ್ತದ ಮೊದಲಿಗಿಂತಲೂ 80-90 ಹೆಚ್ಚಾಗ್ತದ ಹೋಗ್ಬಿಡ್ತದ ಅಯಾನ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತದ ದುಡಿಯವರ ಕೈಗಳು ಜಾಸ್ತಿ ಆದಂಗಾದಂಗ ಎಕಾನಮಿ ಸ್ಟೇಟಸ್ ಹೆಚ್ಚಾಗ್ತ ಹೋಗ್ತದ ಆ ರೀತಿ ಫಾರ್ ಎ ವೀಕ್ ಎಲೆಕ್ಟ್ರೋಲೈಟ್ ವಿತ್ ಡಿಕ್ರೀಸ್ ಇನ್ ಕಾನ್ಸಂಟ್ರೇಷನ್ ಅಥವಾ ಇನ್ಕ್ರೀಸ್ ಇನ್ ದ ಡೈಲ್ಯೂಷನ್ ದ ಡಿಗ್ರಿ ಆಫ್ ಡಿಸೋಸಿಯೇಷನ್ ಗೋಸ್ ಆನ್ ಇನ್ಕ್ರೀಸಸ್ ಡ್ಯೂ ಟು ದಿಸ್ ದ ಮೋರ್ ನಂಬರ್ ಆಫ್ ಅಯಾನ್ಸ್ ಆರ್ ಪ್ರೊಡ್ಯೂಸ್ಡ್ ಹೀಗಾಗಿ ಮೋಲಾರ್ ಕಂಡಕ್ಟಿವಿಟಿ ಇನ್ಕ್ರೀಸ್ ಆಗ್ತದೆ ಅದೇ ನೋಡಿ ನೆಕ್ಸ್ಟ್ ಕೇಸ್ ಸೆಕೆಂಡ್ ತೋತಿ ನಾನು ಫಾರ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ವೀಕ್ ಎಲೆಕ್ಟ್ರೋಲೈಟ್ ಅಂತರ ಅಂತಂದ್ರೆ ವಿಚ್ ಡಿಸೋಸಿಯೇಟ್ ಪಾರ್ಷಿಯಲಿ ಅಥವಾ ಇನ್ಕಂಪ್ಲೀಟ್ ಆಗಿ ಡಿಸೋಸಿಯೇಟ್ ಆಗ್ತಿರ್ತದೆ ಪೂರ 100% ಡಿಸೋಸಿಯೇಟ್ ಆಗಲ್ಲ 60-70 ಡಿಸೋಸಿಯೇಟ್ ಆಗಿರ್ತಾವ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಮ್ಯಾಕ್ಸಿಮಮ್ ಆಗ್ತಾವ 100% ಆಗ್ಬೋದು 90% ಬಟ್ ಅದಕ್ಕಿಂತಲೂ ಹೆಚ್ಚಾಗಿರ್ತಾವ ವೀಕ್ ಎಲೆಕ್ಟ್ರೋಲೈಟ್ಗಿಂತಲೂ ಹೆಚ್ಚಾಗಿರ್ತಾವ ಈಗ ಫಾರ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ರೈಟ್ ಆನ್ ದ ಸೆಂಟೆನ್ಸ್ molar conductivity increases with decrease in concentration andra increase in dilution andanga neer hakado increase in dilution molar conductivity ya electrolyte is strong ige molar conductivity of strong electrolyte increases with decrease in concentration due to due to
decrease in due to decrease in interionic due to decrease in interionic attractions see when solution is strong electrolyte is weak ions crowd is more ಸಾಮಾನ್ಯವಾಗಿ ಕ್ಯಾಟಾನ್ಸ್ಗಳ ಸಂಖ್ಯೆ ಮತ್ತು ಯಾನ್ ಸಂಖ್ಯೆ ಜಾಸ್ತಿ ಇರ್ತದ ವಿಚ್ ಹ್ಯಾವ್ ಗಾಟ್ ಅಪೋಸಿಟ್ ಚಾರ್ಜಸ್ ದೇ ಆರ್ ವೆರಿ ಕ್ಲೋಸ್ ಟು ಈಚ್ ಅದರ್ ವಿತ್ ಅ ವೆರಿ ಸ್ಮಾಲ್ ವಿಸಿಬಿಲಿಟಿ ಕ್ರೌಡ್ ಈಸ್ ಮೋರ್ ಆಫ್ಟರ್ ಆಡಿಂಗ್ ವಾಟರ್ ದಟ್ ಇಂಟ್ರಾಯಾನಿಕ್ ಅಟ್ರಾಕ್ಷನ್ ಡಿಕ್ರೀಸಸ್ ದೇ ಸ್ಟಾರ್ಟ್ ಮೂವಿಂಗ್ ಹಿಯರ್ ಅಂಡ್ ದೇರ್ ಆಸ್ ಎ ರಿಸಲ್ಟ್ ಮೋಲಾರ್ ಕಂಡಕ್ಟಿವಿಟಿ ಇನ್ಕ್ರೀಸಸ್ ಮೋಲಾರ್ ಕಂಡಕ್ಟಿವಿಟಿ ಅಂದ್ರೆ ಏನು ಆಕ್ಚುಲಿ ಅಯಾನ್ಸ್ಗಳು ಇರಬೇಕು ಚಾರ್ಜ್ ಕ್ಯಾರಿಯರ್ಸ್ಗಳು ಅವು ಆದಷ್ಟು ಬಹಳ ಜಾಗದ ಓಡಾಡ್ಕೋತಿರ್ಬೇಕು ಒತ್ತಟ ಗುಂಪಾಗಿ ಸುಂಪು ಅಂತ ನಡೆದಿಲ್ಲ ಎಲ್ಲೋ ಸಿಟಿ ಜಗ ನಡೆದಿರ್ತದ ಪೊಲೀಸ್ ಲಾಠಿ ಚಾರ್ಜ್ ಮಾಡಿದ ಸ್ಟ್ರೈಕ್ ಇರ್ತದೆ ಎಲ್ಲ ಗುಂಪು ಆ ಕಡೆ ಕಡೆ ಓಡಿಬಿಡ್ತಾರೆ ನೋಡ್ರಿ ಸಮ್ ಪೀಪಲ್ ಆರ್ ಆನ್ ಸ್ಟ್ರೈಕ್ ಫಾರ್ ಸಮ್ ಡಿಮ್ಯಾಂಡ್ ಅವ ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡ್ತಾರ ಆ ಪೂರಾ ಕ್ರೌಡ್ ದಟ್ ಮ್ಯಾಸ್ ವಿಲ್ ಬಿ ಡಿಸ್ಪರ್ಸ್ಡ್ ಹಿಯರ್ ಅಂಡ್ ದೇರ್ ಆ ಟೈಪ್ ಆ ಪೊಲೀಸ್ ಪೀಪಲ್ ಅಂದ್ರೆ ತಿಳ್ಕೋಬೇಕು ವಾಟರ್ ಮಾಲಿಕ್ಯೂಲ್ ಅಂತ ತಿಳ್ಕೋಬೇಕು ಅಲ್ಲಿ ಎದಿರ್ತಕ್ಕಂತ ಜನಗಳಿಗೆ ತಿಳ್ಕೋಬೇಕು ಯಾನೇನ ಮತ್ತು ಕ್ಯಾಟೇನ ಅಂತ ತಿಳ್ಕೋಬೇಕು ಒನ್ಸ್ ಅಗೇನ್ ಇನ್ ಕೇಸ್ ಆಫ್ ಸ್ಟ್ರಾಂಗ್ ಎಲೆಕ್ಟ್ರೈಟ್ ದ ಅಟ್ರಾಕ್ಷನ್ ಬಿಟ್ವೀನ್ ದ ಕ್ಯಾಟೇನ್ ಅಂಡ್ ಆನೇನ್ ಈಸ್ ಮೋರ್ ಆಫ್ಟರ್ ಡೈಲ್ಯೂಷನ್ ದ ಅಟ್ರಾಕ್ಷನ್ ಫೋರ್ಸ್ ವಿಲ್ ಬಿಕಮ್ ವೀಕ್ ಅವು ಆ ಕಡೆ ಕಡೆ ಓಡಕ್ಕೆ ಸ್ಟಾರ್ಟ್ ಆಗಿಬಿಡ್ತದ ವಾಲ್ಯೂಮ್ ಹೆಚ್ಚಾಗಿಬಿಡ್ತದ ದೇ ಸ್ಟಾರ್ಟ್ ರನ್ನಿಂಗ್ ಹಿಯರ್ ಅಂಡ್ ದೇರ್ ನೆನಪಿರಲಿ ಇನ್ ವೀಕ್ ಎಲೆಕ್ಟ್ರೈಟ್ ಒಳಗೆ ವಿತ್ ಡಿಗ್ರೀಸ್ ಇನ್ ಕಾನ್ಸಂಟ್ರೇಷನ್ ಡಿಗ್ರಿ ಆಫ್ ರಿಸೋರ್ಸ್ ಹೆಚ್ಚಾಗ್ತದೆ 60 ಇದ್ದದ್ದು ಹೋಗಿ 70-80 ಹೆಚ್ಚಾಕೋತ ಹೋಗ್ತದೆ ಇಲ್ಲಿನೂ ಕೂಡ ಸ್ವಲ್ಪ ಹೆಚ್ಚಿಗೆ ಆಗ್ತದೆ ಒಂದು 80-90 ಆಗಿರ್ತದೆ ಇನ್ನೊಂದು 2-3% ಹೆಚ್ಚಾಗಿ ಬಿಡ್ತದೆ ಬಟ್ ಇದಕ್ಕೆ ಅದಕ್ಕೆ ಭಾಳ ಫರಕ್ ಅದ ಒಬ್ಬ ಮಧ್ಯಾಹ್ನ ಊಟ ಮಾಡಿ ಸಂಜೆ ಊಟ ಮಾಡಿದೆ ನೋಡ್ರಿ ಒಬ್ಬ ಉಪವಾಸದ ಊಟ ಮಾಡಿದಕ್ಕೆ ನೋಡ್ರಿ ದ ರೇಟ್ ಆಫ್ ಇಂಟೇಕ್ ಈಸ್ ಡಿಫ್ರೆಂಟ್ ಸೊ ಆಲ್ರೆಡಿ ವೀಕ್ ಒಳಗೆ 60-70% ಡಿಸೋಸಿಯೇಟ್ ಆಗಿರ್ತಾವೆ ಇನ್ನೂ ಬಹಳಷ್ಟು ಹಂಗೆ ಕೂತಿರ್ತಾವೆ ಆಫ್ಟರ್ ಡೈಲ್ಯೂಷನ್ ಆ 20-30 ಎನರ್ಜಿ ಸಿಕ್ಕಂಗಾಗಿ ಡಿಸ್ಪೋಸೆಟ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ ಈ ಸ್ಟ್ರಾಂಗ್ ಎಲೆಕ್ಟ್ರೈಟ್ ಒಳಗೆ ಅರೌಂಡ್ 80-85 ಏನೋ ಡಿಸೋಸಿಯೇಟ್ ಆಗಿರ್ತಾವೆ ಮುಂದೇನೋ ಸ್ವಲ್ಪ ಉಳಿದಿರ್ತಾವ ಅಷ್ಟು ಸ್ಪೀಡ್ ಏನು ಇರೋದಿಲ್ಲ ಅಲ್ಲಿನೂ ಕೂಡ ಡಿಗ್ರಿ ಆಫ್ ಡಿಸೋಸಿಯೇಷನ್ ಆಗ್ತದೆ ಅಷ್ಟು ಎಫೆಕ್ಟಿವ್ ಇಲ್ಲ ಅದಕ್ಕಿಂತ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ದ ಫೋರ್ಸ್ ಆಫ್ ಅಟ್ರಾಕ್ಷನ್ ಡಿಕ್ರೀಸಸ್ ಇಂಟ್ರಾಯನಿಕ್ ಅಟ್ರಾಕ್ಷನ್ ಕಮ್ ಆಗೋದ್ರಿಂದ ಅಯೋನಿಕ್ ಮೊಬಿಲಿಟಿ ಹೆಚ್ಚಾಗ್ತದೆ ವಾಲ್ಯೂಮ್ ಕೂಡ ಜಾಸ್ತಿ ಆಗೋದ್ರಿಂದ ಆ ಓಡ ಸಂಖ್ಯೆ ಏನಾಗ್ಬಿಡ್ತದೆ ಹೆಚ್ಚಾಗೋದ್ರಿಂದ ಮೋಲಾರ್ ಕಂಡಕ್ಟಿವಿಟಿ ಇನ್ಕ್ರೀಸಸ್ ಒನ್ಸ್ ಅಗೇನ್ ಕ್ವಶನ್ ಕ್ಯಾರೀಸ್ 2 marks ವಾಟ್ ಈಸ್ ದ ಎಫೆಕ್ಟ್ ಆಫ್ ಡೈಲ್ಯೂಷನ್ ಅಥವಾ ವಾಟ್ ಹ್ಯಾಪನ್ಸ್ ಟು ದಿ ಕಂಡಕ್ಟಿವಿಟಿ ಆ್ಯಂಡ್ ಮೋಲಾರ್ ಕಂಡಕ್ಟಿವಿಟಿ ವಿತ್ ಡಿಕ್ರೀಸ್ ಇನ್ ಕಾನ್ಸಂಟ್ರೇಷನ್ ಫಾರ್ ಬೋತ್ ವೀಕ್ ಆ್ಯಂಡ್ ಸ್ಟ್ರಾಂಗ್ ಎಲೆಕ್ಟ್ರೈಟ್ ಆನ್ಸರ್ ಫಾರ್ ಬೋತ್ ವೀಕ್ ಆ್ಯಂಡ್ ಸ್ಟ್ರಾಂಗ್ ಎಲೆಕ್ಟ್ರೈಟ್ ಕಂಡಕ್ಟಿವಿಟಿ ಕೆ ಅಂತೂ ಎರಡು ಕಡೆ ಡಿಕ್ರೀಸ್ ಆಯ್ತು ಬಟ್ ಮೋಲಾರ್ ಕಂಡಕ್ಟಿವಿಟಿ ಎರಡು ಕೈ ಇನ್ಕ್ರೀಸ್ ಆಗ್ತದೆ ಮತ್ತು ಸ್ಪೆಸಿಫಿಕ್ ಆಗಿ ಕೇಳ್ತಾರವ್ರು ವೀಕ್ ಎಲೆಕ್ಟ್ರೈಟ್ ಹೆಂಗೆ ಇನ್ಕ್ರೀಸ್ ಆಗ್ತದೆ ಸ್ಟ್ರಾಂಗ್ ಎಲೆಕ್ಟ್ರೈಟ್ ಹೆಂಗೆ ಇನ್ಕ್ರೀಸ್ ಆಗ್ತದೆ ಮತ್ತೊಂದು ಕ್ವಶನ್ ಮಾಡ್ತೀನಿ ವಾಟ್ ಈಸ್ ದ ಎಫೆಕ್ಟ್ ಆಫ್ ಕಾನ್ಸಂಟ್ರೇಷನ್ ಅಂದಿ ಮೋಲಾರ್ ಕಂಡಕ್ಟಿವಿಟಿ ಫಾರ್ ಬೋತ್ ವೀಕ್ ಆ್ಯಂಡ್ ಸ್ಟ್ರಾಂಗ್ ಎಲೆಕ್ಟ್ರೈಟ್ ವಾಟ್ ಈಸ್ ದ ಎಫೆಕ್ಟ್ ಆಫ್ ಡಿಕ್ರೀಸ್ ಇನ್ ಕಾನ್ಸಂಟ್ರೇಷನ್ ಫಾರ್ ಬೋತ್ ವೀಕ್ ಆ್ಯಂಡ್ ಸ್ಟ್ರಾಂಗ್ ಎಲೆಕ್ಟ್ರೈಟ್ ಡಿಸ್ಕಸ್ ದೇರ್ ಮೋಲಾರ್ ಕಂಡಕ್ಟಿವಿಟಿ ವೇರಿಯೇಷನ್ ಆನ್ಸರ್ ಫಾರ್ ವೀಕ್ ಎಲೆಕ್ಟ್ರೈಟ್ ವಿತ್ ಡಿಕ್ರೀಸ್ ಇನ್ ಕಾನ್ಸಂಟ್ರೇಷನ್ ಮೋಲಾರ್ ಕಂಡಕ್ಟಿವಿಟಿ ಇನ್ಕ್ರೀಸಸ್ ಬಿಕಾಸ್ ಆಫ್ ಇನ್ಕ್ರೀಸ್ ಇನ್ ದ ಡಿಗ್ರಿ ಆಫ್ ಡಿಸೋಸಿಯೇಷನ್ ಇಟ್ ಇಸ್ ಅ ಟ್ರೂ ಸ್ಟೇಟ್ಮೆಂಟ್ ಇನ್ ದ ಸಿಇಟಿ ಆಲ್ಸೋ ಅದೇ ಸ್ಟ್ರಾಂಗ್ ಎಲೆಕ್ಟ್ರೈಟ್ ವಿಚಾರ ಮಾಡಿದಾಗ ವಿತ್ ಡಿಕ್ರೀಸ್ ಇನ್ ಕಾನ್ಸಂಟ್ರೇಷನ್ ದ ಇಂಟರ್ ಅಯೋನಿಕ್ ಅಟ್ರಾಕ್ಷನ್ಸ್ ಏನಾಗ್ತಾವ ಡಿಕ್ರೀಸ್ ಆಗಿ ವಾಲ್ಯೂಮ್ ಕೂಡ ಹೆಚ್ಚಾಗೋದ್ರಿಂದ ಮೋಲಾರ್ ಕಂಡಕ್ಟಿವಿಟಿ ಇನ್ಕ್ರೀಸ್ ಆಗ್ತದೆ ಡೋಂಟ್ ಗೆಟ್ ಕನ್ಫ್ಯೂಸ್ಡ್ ಒನ್ಸ್ ಅಗೇನ್ ಐ ರಿವೈಸ್ ದಿಸ್ ಪಾಯಿಂಟ್ ವೆರಿ ಇಂಪಾರ್ಟೆಂಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ದಿಸ್ ಇಯರ್ ಜನರಲಿ ಆಲ್ವೇಸ್ ಕೆ ಕಂಡಕ್ಟಿವಿಟಿ ಫಾರ್ ಬೋತ್ ವೀಕ್ ಆ್ಯಂಡ್ ಸ್ಟ್ರಾಂಗ್ ಎಲೆಕ್ಟ್ರೈಟ್ ಡಿಕ್ರೀಸಸ್ ವಿತ್ ಡಿಕ್ರೀಸ್ ಇನ್ ಕಾನ್ಸಂಟ್ರೇಷನ್
because decrease in the number of ions or charge carriers per unit volume. Mugit. When you go to the discussion of molar conductivity, two cases arises. One weak electrolyte, the other one is strong electrolyte. Now we are to hang out of a separate type of work. Each carries one mark. I take first weak electrolyte. For weak electrolyte, decrease in concentration and upon dilution, the degree of dissociation increases. As a result, molar conductivity increases. Over. Next, for strong electrolyte, with dilution or with decrease in concentration, molar conductivity of strong electrolyte increases due to the decrease in the interionic attraction and also volume increases. Hence, this heading as per NCERT, variation of conductivity and molar conductivity with concentration. I give a graph for this. Take this graph here. On the x-axis, you take square root of concentration. On the x-axis, you take the square root of concentration. Square root on the c power half on the anger. This is molar conductivity. We are giving the graphical representation of variation of molar conductivity with concentration for both strong and weak electrolyte. Suppose I take strong electrolyte KCl and tovari. Idakka E type variation aatada. Nenapittukondri. Now starting point illi ittu. Na ee ontu left gi. 0. Suppose 0.1, 0.2. Ing increase aagapothu untada. Left to right goes on increases. Na graph hangakalku ulta. Na neer hakkothu untini. 0.4, 0.3. 0.2, 0.1 hing come akkoth untadu yenu concentration come akkoth untadu. I am coming from right to left hing ulta bartha iddini. I am adding water, we are diluting the solution and the concentration ena akkatada decrease idu decrease illu suru madini hing agana line mak untadu and molar conductivity jaasti allakattadu nidanavagi yerkoth hotadu slowly. The molar conductivity increases. Starting a illith. Inon thothani. Weak electrolyte. Idik acetic acid athini. CH3COOH. One do KCl. Strong electrolyte. Inon the weak other. Illin yaddu one me chanamadini. Starting concentration supposedly. One 0.5 molar athukod. Yaddu solution out. One do potassium chloride. Adha. Inogastric acid. Yaddo starting mada concentration is jaasti itto. Yes, itto 0.5 itto. Illin chalo mada. E value is itto. E near hako o 20 eradaka. Idu slowly nai hotu. Idu nai hotu start up thing. It is also going up. He goes up a little. It goes upward. See this. He going any touch agala see the A-tier tower was on which becomes parallel. It goes to the sky. See the it goes upside. Once again, this is weak electrolyte. This is strong electrolyte. Starting concentration. Suppose 0.5 molar of thukod. We are decreasing the concentration. On the left hand side, hang on near hatta idhi. Slowly the near hako thoda. Idhi value hami me jaasti hako thoda. Yaakanta madar 67 T-state dissociate aigava. ಅದಕ್ಕೆ ನೀರು ಹಾಕಿದ ತಕ್ಷಣ ನೀರಂದ ಒಂದು ಶಕ್ತಿ ಸಿಗ್ತದೆ. ಇಟ್ ಗೆಟ್ಸ್ ಸಮ್ ಎಂಥಾಲ್ಪಿ. ಮುಂದೆ ಒಂದು 20-30% ಡಿಸೋಸೆಟ್ ಹೆಚ್ಚಾಗೋದ್ರಿಂದ ಒಮ್ಮೆ ಇದು ಲೈನ್ ಏನಾಗ್ಬಿಡ್ತಾ ಸ್ಟಾರ್ಟ್ ಆಗಿ ಏರ್ಕೊಂಡು ಮ್ಯಾಗ ಹೋಗ್ಬಿಡ್ತದೆ. ಅದೇ ಕೆ ಸಿ ಎಲ್ ನೋಡ್ರಿ, ಮೊದಲೊಂದು 80-90% ಡಿಸೋಸೆಟ್ ಆಗ್ಯದ.
ಮುಂದೆ ನೀರು ಹಾಕಿವಿ ಸ್ವಲ್ಪ ಡಿಗ್ರಿ ಫರಕಾಗ್ಯದ ಒಂದು 5 ಅಥವಾ 6% ಜಾಸ್ತಿ ಆಗಿರ್ಬೋದು ಅದು ನಿಧಾನವಾಗಿ ಹೋಗಿ ಹಿಂಗೆ ಎಕ್ಸ್ಟ್ರಾಪೊಲೇಟ್ ಮಾಡ್ಕೊಂಡು ಬಂದು ಇಲ್ಲಿ ಇಲ್ಲಿ ಹತ್ತಿರ್ತದೆ ಇಟ್ ಕ್ಯಾನ್ ಬಿ ಎಕ್ಸ್ಟ್ರಾಪೊಲೇಟೆಡ್ ಟು ಟಚ್ ದಿ ವೈ ಆಕ್ಸಿಸ್ ಹಿಂಗೆ ಬಂದು ಇದಕ್ಕೆ ಟಚ್ ಆಗ್ತದೆ ಅಂದ್ರೆ ಕೆಸಿಎಲ್ ಬಂದು ಇಲ್ಲಿ ಅಟ್ಯಾಚ್ ಆಗ್ತದೆ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಫೈಂಡ್ ಔಟ್ ಮಾಡ್ಬೋದು ಕರೆಕ್ಟ್ ವ್ಯಾಲ್ಯೂ ಬಟ್ ವೀಕ್ ಎಲೆಕ್ಟ್ರೋಲೈಟ್ ಮಾಡಿ ಬರ್ ಯಾಕಂದ್ರೆ ಮ್ಯಾಗ ಹೋಗ್ಬಿಟ್ಟದ ಎಲ್ಲದ್ ಗೊತ್ತೇ ಅಲ್ಲ ಇಟ್ ಇಸ್ ನೋವೇರ್ ಇಂಟರ್ಸೆಕ್ಟ್ ಇನ್ ದ ವೈ ಆಕ್ಸಿಸ್ ಡೋಂಟ್ ಗೆಟ್ ಕನ್ಫ್ಯೂಸ್ಡ್ ಐ ಕ್ಲಿಯರ್ ದಿಸ್ ಪಾಯಿಂಟ್ ಒನ್ಸ್ ಅಗೇನ್ ಆನ್ ದಿ ವೈ ಆಕ್ಸಿಸ್ ವಿ ಹ್ಯಾವ್ ಟೇಕನ್ ದಿ ಸ್ಕ್ವೇರ್ ರೂಟ್ ಆಫ್ ಕಾನ್ಸಂಟ್ರೇಷನ್ ರೂಟ್ ಸಿ ತಗೊಂಡಿನಿ ಸಪೋಸ್ ಇಸ್ 0.1 ಇದು 0.2 0.3 ಅಥವಾ 0.4 ಹಿಂಗೆ ತಿಳ್ಕೊಡ್ರಿ ಇಲ್ಲಿ ಚಾಲು ಮಾಡಿ ಎರಡು ಐ ಆಮ್ ಕಮಿಂಗ್ ಫ್ರಮ್ ರೈಟ್ ಟು ದಿ ಲೆಫ್ಟ್ ಹ್ಯಾಂಡ್ ಸೈಡ್ ನೀರು ಹಾಕೋತ ಬರ್ತೀನಿ 0.4 ಇತ್ತು 0.3 0.2 ಹಿಂಗೆ ಕಡಿಮೆ ಹಾಕೋತ ಬರ್ತದೆ ಆ ಲೈನ್ ಒಳಗಂತ ಮ್ಯಾಗ ಹೋಗಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ ಇದು ವೀಕ್ ಎಲೆಕ್ಟ್ರೋಲೈಟ್ ಇದು ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಸ್ಟ್ರಾಂಗಿಗೆ ಗ್ರ್ಯಾಜುವಲ್ ಆಗಿ ಚೇಂಜ್ ಆಗ್ತದೆ ವೀಕಿಗೆ ಶಾರ್ಪ್ ಆಗಿ ಸಡನ್ ಆಗಿ ಏರ್ಬಿಡ್ತದೆ ಯಾಕಂದ್ರೆ ಡಿಗ್ರಿ ಆಫ್ ಡಿಸೋಸಿಯೇಷನ್ ಜಾಸ್ತಿ ಆಗಿಬಿಡ್ತದೆ ಅದು ಮೋರ್ ಎಫೆಕ್ಟ್ ಇರ್ತದೆ 25-30% ಇನ್ಕ್ರೀಸ್ ಆಗೋದು ಇಲ್ಲಿ ನೋಡ್ರಿ 2-3% 3-5% ಇನ್ಕ್ರೀಸ್ ಆಗೋದಕ್ಕೆ ಭಾಳಷ್ಟು ವ್ಯತ್ಯಾಸ ಇರ್ತದೆ ಅದಕ್ಕೆ ಅದ್ರ ಎಕ್ಸಾಂಪಲ್ ಒಳಗೆ ಡ್ರಾ ದಿ ಗ್ರಾಫ್ ಅಥವಾ ವಿತ್ ಹೆಲ್ಪ್ ಆಫ್ ಗ್ರಾಫ್ ಎಕ್ಸ್ಪ್ಲೇನ್ ದಿ ವೇರಿಯೇಷನ್ ಆಫ್ ಮೋಲಾರ್ ಕಂಡಕ್ಟಿವಿಟಿ ಫಾರ್ ಅ ವೀಕ್ ಎಲೆಕ್ಟ್ರೋಲೈಟ್ ಆ್ಯಂಡ್ ಸ್ಟ್ರಾಂಗ್ ಒಂದು ಗ್ರಾಫ್ ಹಾಕಬೇಕು ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ವೀಕ್ ಎಲೆಕ್ಟ್ರೋಲೈಟ್ ತೋರಿಸಿ ಕಾನ್ಸಂಟ್ರೇಷನ್ ಕಡಿಮೆ ಹಾಕೋದು ಹೊಂಟದ ಇದು ಮೋಲಾರ್ ಕಂಡಕ್ಟಿವಿಟಿ ಮುಂದೇನ ಪ್ರಪೋಸ್ ಮಾಡ್ತಾರೆ ನೋಡ್ರಿ ಆಕ್ಚುಲಿ ನಾವೇನು ಹೇಳಿದೆವು ವಿತ್ ಡೈಲ್ಯೂಷನ್ ವೆದರ್ ಸೊಲ್ಯೂಷನ್ ಈಸ್ ವೀಕ್ ಎಲೆಕ್ಟ್ರೋಲೈಟ್ ಅಥವಾ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ವಿತ್ ಡೈಲ್ಯೂಷನ್ ಆರ್ ವಿತ್ ಡಿಕ್ರೀಸ್ ಇನ್ ಕಾನ್ಸಂಟ್ರೇಷನ್ ಕೆ ವ್ಯಾಲ್ಯೂ ಡಿಕ್ರೀಸ್ ಬಟ್ ಲ್ಯಾಂಬ್ಡಾ ಎಮ್ ಇನ್ಕ್ರೀಸ್ ಎಷ್ಟು ವಿಚಿತ್ರ ನೋಡ್ರಿ ಇದು ಎರಡು ಡೈರೆಕ್ಟ್ ಪ್ರಪೋಷನಲ್ ಅವ ಆ ನೀರು ಹಾಕಿದ ತಕ್ಷಣ ಕಾನ್ಸಂಟ್ರೇಷನ್ ಕಡಿಮೆ ಆಯ್ತು ಅಂದ್ರೆ ಕಂಡಕ್ಟಿವಿಟಿ ಕಡಿಮೆ ಆಯ್ತು ಬಟ್ ಮೋಲಾರ್ ಕಂಡಕ್ಟಿವಿಟಿ ಇನ್ಕ್ರೀಸ್ ಆಗ್ತದೆ ಹ್ಯಾಂಗ ಅನ್ನೋದು ಕ್ಲಿಯರ್ ಮಾಡ್ತೀನಿ ನೋಡ್ರಿ ಈಗ ಇದು ಮೊಲಾರಿಟಿ ಅಂತಂದ್ರೆ ಮೋಲ್ಸ್ ಇತ್ತು ಮೋಲ್ಸ್ ಪರ್ ಲೀಟರ್ ಇತ್ತು ಅದು ಲೀಟರ್ ಮ್ಯಾಗ ಹೋಗ್ಬಿಟ್ಟು 1000 cm³ ಇದು ಏನು ಉಳಿತು ಈಗ ಮೋಲ್ಸ್ ಆಯ್ತು ಮೋಲ್ಸ್ ಆ ಮೋಲಿಗೆ ನಾವು 1 ಅಂತ ತೋತೀನಿ 1 mole ತೋತೀನಿ ಮುಂದೇನು ಉಳಿತದ ಕೆ ಇಂಟು 1000 cm³ ವಾಲ್ಯೂಮ್ ಆಯ್ತು ಕೆ ಇಂಟು 1000 cm³ 1 ಲೀಟರ್ದಾಗ ಇಷ್ಟು ಲ್ಯಾಂಬ್ಡಾಮ್ ಅದು ನಾನು ಸಿಕ್ಕಾಪಟ್ಟು ನೀರು ಹಾಕೋತ ಹೋಗ್ಬಿಡ್ತೀನಿ ಲಾಸ್ಟ್ಗೆ 1000 ಏನಾಗ್ಬಿಡ್ತದ ಇಟ್ ಬಿಕಮ್ಸ್ ವಿ ಇಟ್ ಬಿಕಮ್ಸ್ ಕೆ ಇಂಟು ವಿ 1 ಲೀಟರ್ದಾಗ 1000 ಇತ್ತು 2 ಲೀಟರ್ ನೀರು ಹಾಕಿದಾಗ 2 ಲೀಟರ್ ಆಯ್ತು 3 ಲೀಟರ್ 4 ಲೀಟರ್ 5000 6000 ಹಿಂಗೆ ವಿ ವಾಲ್ಯೂಮ್ ಅಂತ ಆಗ್ಬಿಡ್ತದೆ vCm³ ಇಲ್ಲಿ ನೋಡ್ರಿ ವಿತ್ ಡೈಲ್ಯೂಷನ್ ಕೆ ಅಂತೂ ಡಿಕ್ರೀಸ್ ಆಯ್ತು ಅದ್ರ ಜೊತೆ ಇರ್ತಕ್ಕಂಥ ವಾಲ್ಯೂಮ್ ಹೆಚ್ಚಾಕೋತ ಹೋಗ್ತದೆ ಇದು ಎಷ್ಟು ಹೆಚ್ಚಿಗೆ ಆತಪ್ಪ ಅಂತಂದ್ರೆ ಇದೇನು ಕಡಿಮೆ ಆಗ್ಯದಲ್ಲ ಅದಕ್ಕಿಂತ ಎಷ್ಟೋ ಪಟ್ಟು ಜಾಸ್ತಿ ಆಗ್ತದೆ ದ ಡಿಕ್ರೀಸ್ ಇನ್ ಕಂಡಕ್ಟಿವಿಟಿ ಈಸ್ ಟೇಕನ್ ಓವರ್ ಈಸ್ ಪ್ರಿಡಾಮಿನೇಟೆಡ್ ಬೈ ದಿ ಇನ್ಕ್ರೀಸ್ ಇನ್ ವಾಲ್ಯೂಮ್ ನಾವೇನೋ ಸ್ವಲ್ಪ ಖರ್ಚು ಮಾಡಿ ಕಲಿತೀವಿ ದ ನಾಲೆಜ್ ವಿ ಗೆಟ್ ಈಸ್ ಮೆನಿ ಮಲ್ಟಿಪಲ್ ಆಫ್ ದಟ್ ಮನಿ 1000 ರೂಪಾಯಿ 2000 ಕೊಟ್ಟು ಏನೋ ಟ್ಯೂಷನ್ ಏನೋ ನಾಲೆಜ್ ತೊಗೋತೀವಿ ಆ ದುಡ್ಡಿಗೆ ಅವಾಗ ಕಿಮ್ಮತ್ತಿಲ್ಲ ವಿ ಗೆಟ್ ಅ ಲಾಟ್ ಆಫ್ ನಾಲೆಜ್ ದಟ್ ನಾಲೆಜ್ ಇಸ್ ಲೈಕ್ ವಿ ಅಂತ ತಿಳ್ಕೋಬೇಕು ಆ ಕೊಟ್ಟಂಥ ಫೀಸ್ಗೆ ಅಂತ ತಿಳ್ಕೋಬೇಕು ಕೆ ಅಂತ ತಿಳ್ಕೋಬೇಕು ವಿತ್ ಡೈಲ್ಯೂಷನ್ ಕೆ ಇಸ್ ಡಿಕ್ರೀಸಿಂಗ್ ಬಟ್ ಅಲ್ಲಿ ಸೈಮಲ್ಟೇನಿಯಸ್ಲಿ ವಾಲ್ಯೂಮ್ ಇನ್ಕ್ರೀಸಸ್ ದಟ್ ಇನ್ಕ್ರೀಸ್ ಇನ್ ವಾಲ್ಯೂಮ್ ಈಸ್ ಓವರ್ ಟೇಕಿಂಗ್ ಈಸ್ ಡಾಮಿನೇಟಿಂಗ್ ಓವರ್ ದಿ ಡಿಕ್ರೀಸ್ ಇನ್ ಕೆ ವ್ಯಾಲ್ಯೂ ಮಕ್ಕಳು ಎಷ್ಟೋ ಖರ್ಚು ಮಾಡ್ತಿರ್ತಾರೆ ಆದ್ರೆ ತಂದೆ ಸಾಕಷ್ಟು ಗಳಿಸ್ತಿರ್ತಾರೆ ಅದು ಖರ್ಚು ಮಾಡಿದ್ರು ಕಂಡು ಬರೋದಿಲ್ಲ ಸೊ ಡಿಕ್ರೀಸ್ ಆಗ್ತದೆ ಪರವಾಗಿಲ್ಲ ಬಟ್ ಇನ್ಕ್ರೀಸ್ ಇನ್ ವಾಲ್ಯೂಮ್ ಆಗೋದ್ರಿಂದ ಇನ್ ಮೋಲಾರ್ ಕಂಡಕ್ಟಿವಿಟಿ ಅದು ಎಷ್ಟು ಡಿಕ್ರೀಸ್ ಆದರೆ ಅದ್ರ ಎಷ್ಟೋ ಪಟ್ಟು ಇನ್ಕ್ರೀಸ್ ಆಗಿಬಿಟ್ಟಿರ್ತದೆ ಡ್ಯೂ ಟು ಡಿಕ್ರೀಸ್ ಇನ್ ಕೆ ವ್ಯಾಲ್ಯೂ ಏನಾದಲ್ಲ ದಟ್ ಈಸ್ ಲೆಸ್ ಕಂಪೇರ್ಡ್ ಟು ದಿ ಇನ್ಕ್ರೀಸ್ ಇನ್ ವಾಲ್ಯೂಮ್ ಸೊ ದಟ್ ಈಸ್ ಇನ್ಫಾರ್ಮೇಶನ್ ನೌ ವಿ ಶಾಲ್ ಟೇಕ್ ಅಪ್ ಒನ್ ಇಂಪಾರ್ಟೆಂಟ್ ರಿಲೇಷನ್ ಇನ್ ದಿಸ್ ಕನೆಕ್ಷನ್ ದಟ್ ವಿ ಕಾಲ್ ಇಟ್ ಆಸ್
Debye Haskell answer equation ante kelithara. I am giving you now. Write down that equation. Question for 1 mark. Last year NEET question. Last year NEET question. Debye Haskell on Sagar. Debye Haskell on Sagar equation. This equation is given as lambda m equals to lambda m naught a into root c, where lambda m is molar conductivity of a solution at given concentration. This lambda m naught ಅಥವಾ ಲ್ಯಾಂಬ್ಡಾ ಎಂ ಇನ್ಫಿನಿಟಿನು ಬರಿಬಹುದು, ನಾಟ್ನು ಬರಿಬಹುದು. ಇದು ಏನಂತಂದ್ರೆ ಇದನ್ನು ಮೋಲಾರ್ ಕಂಡಕ್ಟಿವಿಟಿ ಅಟ್ ಇನ್ಫೈನೈಟ್ ಡೈಲ್ಯೂಷನ್. ಇವೆರಡು ಯಾವಾಗ ಬರಾಬರಿ ಆತಪ್ಪ ಅಂತಂದ್ರೆ ಸಿ ವ್ಯಾಲ್ಯೂ ಜೀರೋ ಆಗಬೇಕು. ಸಿ ವ್ಯಾಲ್ಯೂ ಜೀರೋ ಅಂತಂದ್ರೆ ಕಾನ್ಸಂಟ್ರೇಷನ್ ಅಪ್ರೋಚಸ್ ಜೀರೋ. ಯಾವಾಗಂದ್ರೆ ನಾವು ಸಾಕಷ್ಟು ನೀರು ಹಾಕಿದೊಳಗ ಅವಾಗ ಕಾನ್ಸಂಟ್ರೇಷನ್ ಇಲ್ಲ ಅಂತ ತಿಳ್ಕೋಬೇಕು. ಆಲ್ಮೋಸ್ಟ್ ಇದು ಟರ್ಮ್ ಏನಾಗ್ಬಿಡ್ತದೆ, ಜೀರೋ ಆಗಿಬಿಡ್ತದೆ. ಅವಾಗ ಮೋಲಾರ್ ಕಂಡಕ್ಟಿವಿಟಿ ಬಿಕಮ್ಸ್ ಮೋಲಾರ್ ಕಂಡಕ್ಟಿವಿಟಿ ಆಟ್ ಇನ್ಫೈನೈಟ್ ಡೈಲ್ಯೂಷನ್. ಅಂದ್ರೆ ಸಾಕಷ್ಟು ನೀರು ಹಾಕೋದ್ರಿಂದ ಎ ಈಕ್ವಲ್ ಟು ಬಿ ಮೈನಸ್ ಸಿ ಇದ್ದಂಗೆ, ಎ ಈಕ್ವಲ್ಸ್ ಟು ಬಿ ಮೈನಸ್ ಸಿ ಇದ್ದಂಗೆ, ಯಾವಾಗ ಸಿ ವ್ಯಾಲ್ಯೂ ಜೀರೋ ಆದಾಗ ಎ ಈಕ್ವಲ್ ಟು ಬಿ ಆಗ್ತದೆ. ನೆನಪಿರಲಿ, ಇನ್ನೇಗಿಲ್ಲಿ ಗ್ರಾಫ್ ಹಾಕಿದ್ದೆವು, ವಿ ಹ್ಯಾವ್ ಸೀನ್ ಎ ಗ್ರಾಫ್ ಜಸ್ಟ್ ನೌ. ಅದೇನು ನಾವು ಇಂಟರ್ಸೆಪ್ಟ್ ತೋತೀವಲ್ಲ, ದಟ್ ಇಂಟರ್ಸೆಪ್ಟ್ ಈಸ್ ಲ್ಯಾಂಬಾ ಎಮ್ ನಾಟ್. ಇದು ಲ್ಯಾಂಬಾ ಎಮ್ ಆಯ್ತು. ಸ್ಲೋಪ್ ಏನಿರ್ತದ, ಮೈನಸ್ ಎ ಇರ್ತದೆ. ಈ ಟೈಪ್ ಗ್ರಾಫ್ ಇತ್ತು. ನೇಗ ವಿ ಹ್ಯಾವ್ ಪ್ಲಾಟೆಡ್ ರೂಟ್ ಸಿ ವರ್ಸಸ್ ಲ್ಯಾಂಬಾ ಎಮ್. ಅದೇನು ಇಂಟರ್ಸೆಪ್ಟ್ ಬರ್ತದೆ ನೋಡ್ರಿ, ಆಂಗಲ್ ಆಫ್ ಎಲಿವೇಶನ್, ಆಂಗಲ್ ಆಫ್ ಡಿವಿಯೇಷನ್, ಸ್ಟೇರ್ ಕೇಸ್ ಕೆಳಗೆ ಒಂದು ಹಿಂಗೆ ಹೈಟ್ ಇರ್ತದೆ. ಜಸ್ಟ್ ವಿ ಸಿ ದ ಪೈಥಾಗೋರಸ್ ಥಿಯರಮ್ ಯೂಸ್ ಮಾಡ್ಕೊಂಡು ಹಿಂಗೆ ಹೈಟ್ ಇರ್ತದೆ ನೋಡಿ, ಜಸ್ಟ್ ಅದು ಇನ್ಕ್ಲೈನ್ಡ್. ದಟ್ ಹೈಟ್ ಈಸ್ ಕಾಲ್ಡ್ ಆಸ್ ಇಂಟರ್ಸೆಪ್ಟ್. ವೈ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ ಈಕ್ವೇಷನ್ ಟು ದ ಸ್ಟೇಟ್ ಲೈನ್. ಸ್ಲೋಪ್ ಆ್ಯಂಡ್ ಇಂಟರ್ಸೆಪ್ಟ್ ಅಂತ ತಿಳ್ಕೊಂಡು ಮೆಥಮೆಟಿಕ್ಸ್ ಕಲಿತೀರಿ ನೋಡ್ರಿ. ಎನಿವೇ ಈ ಗ್ರಾಫ್ ನೋಡಿದಾಗ ಈ ಈಕ್ವೇಷನ್ ಅಪ್ಲಿಕೇಬಲ್ ಆಗ್ತದೆ. ಇಲ್ಲಿ ಏನೇನದ, ಲ್ಯಾಂಬ್ಡಾ ಎಮ್ ಈಸ್ ಮೋಲಾರ್ ಕಂಡಕ್ಟಿವಿಟಿ ಆಫ್ ಎ ಸೊಲ್ಯೂಷನ್ ಅಟ್ ಸಮ್ ಕಾನ್ಸಂಟ್ರೇಷನ್. ಆ್ಯಂಡ್ ಹಿಯರ್ ವಿ ರೈಟ್ ಲ್ಯಾಂಬ್ಡಾ ಎಮ್ ನಾಟ್ ಈಸ್ ಇಂಟರ್ಸೆಪ್ಟ್. ಕೇತರವರು ಸಿ ಇ ಟಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಏಟ್, ಲ್ಯಾಂಬ್ಡಾ ಎಮ್ ನಾಟ್ ಇದು ಹಿಂಗೆ ಬರೀಬಹುದು, ಅಥವಾ ಆರ್ ಲ್ಯಾಂಬ್ಡಾ ಎಮ್ ಇನ್ಫಿನಿಟಿ ಅಂತಲೂ ಬರೀತಾರೆ. ಎರಡು ಒಂದೇ ಓದಕ್ಕೆ ಬರಬೇಕು. ಮೋಲಾರ್ ಕಂಡಕ್ಟಿವಿಟಿ ಆಟ್ ಇನ್ಫೈನೈಟ್ ಡೈಲ್ಯೂಷನ್ ಈಸ್ ಇಂಟರ್ಸೆಪ್ಟ್. ಇದನ್ನು ಹಂಗೆ ಮೋಲಾರ್ ಕಂಡಕ್ಟಿವಿಟಿ ಆಟ್ ಇನ್ಫೈನೈಟ್ ಡೈಲ್ಯೂಷನ್. ಇನ್ಫೈನೈಟ್ ಡೈಲ್ಯೂಷನ್ ಅಂತಂದ್ರೆ ಒಂದು ಗ್ಲಾಸ್ ನೀರೊಳಗೆ ಉಪ್ಪು ಮತ್ತು ನೀರು ಎರಡು ಮಿಕ್ಸ್ ಇದ್ದು ಅದು ತೊಗೊಂಡು ಇಮ್ಯಾಜಿನ್ ಮಾಡಿ ಭೂಮಿ ತುಂಬ ಹಾಕಿ ನೀರು ಹಾಕೋತ್ ಹೋಗ್ಬಿಟ್ಟಿವಿ, ಅಲ್ಲಿ ಉಪ್ಪೇ ಇಲ್ಲ ಅಂತ ತಿಳ್ಕೋಬೇಕು. ದಟ್ ಸಾಲ್ಟ್ ಕಾಂಟೆಂಟ್ ಬಿಕಮ್ ಜೀರೋ ಅಂದ್ ಕಾನ್ಸಂಟ್ರೇಷನ್ ಬಿಕಮ್ಸ್ ಜೀರೋ ಆಗಿಬಿಡ್ತದೆ. ಸೊ ಇನ್ನೊಂದ್ಸರಿ ಲ್ಯಾಂಬ್ಡಾ ಎಮ್ ನಾಟ್ ಈಸ್ ಇಂಟರ್ಸೆಪ್ಟ್ ಆ್ಯಂಡ್ ಮೈನಸ್ ಎ ಈಸ್ ಸ್ಲೋಪ್. ಮೈನಸ್ ಎ ಈಸ್ ಸ್ಲೋಪ್, ಇಟ್ ಈಸ್ ಎ ಈಸ್ ಎ ಕಾನ್ಸ್ಟಂಟ್. ಎ ಈಸ್ ಕಾನ್ಸ್ಟಂಟ್ ಫಾರ್ ಎ ಗಿವನ್ ಸಾಲ್ವೆಂಟ್, ಫಾರ್ ಎ ಗಿವನ್ ಸಾಲ್ವೆಂಟ್ ಆ್ಯಂಡ್ ಟೆಂಪರೇಚರ್. ಫಾರ್ ಎ ಗಿವನ್ ಸಾಲ್ವೆಂಟ್ ಆ್ಯಂಡ್ ಟೆಂಪರೇಚರ್ ಕೇಳ್ತಾರ ನೀಟ್ ಆ ಸೀಟ್ ಟ್ರೂ ಆರ್ ಫಾಲ್ಸ್. ಈ ಈಕ್ವೇಷನ್ ಒಳಗೆ ಲ್ಯಾಂಬ್ಡಾ ಎಮ್ ನಾಟ್ ಏನು, ಇದು ಇಂಟರ್ಸೆಪ್ಟ್ ಅದ, ಮೈನಸ್ ಎ ಅಂದ್ರೆ ಏನು ಸ್ಲೋಪ್ ಅದ, ಅಂದ್ರೆ ಎ ಈಸ್ ಎ ಕಾನ್ಸ್ಟಂಟ್ ಫಾರ್ ಗಿವನ್ ಸಾಲ್ವೆಂಟ್. ಎ ಈಸ್ ಎ ಕಾನ್ಸ್ಟಂಟ್ ಫಾರ್ ಗಿವನ್ ಸಾಲ್ವೆಂಟ್ ಆ್ಯಂಡ್ ಟೆಂಪರೇಚರ್. ಮುಂದ ಇಟ್ ಡಿಪೆಂಡ್ಸ್, ಯಾವಾಗ ಎ ಇಟ್ ಡಿಪೆಂಡ್ಸ್ ಅಪಾನ್ ಟೈಪ್ ಆಫ್ ಎಲೆಕ್ಟ್ರೋಲೈಟ್. ಇಟ್ ಡಿಪೆಂಡ್ಸ್ ಅಪಾನ್ ಟೈಪ್ ಆಫ್ ಎಲೆಕ್ಟ್ರೋಲೈಟ್. ಇಟ್ ಡಿಪೆಂಡ್ಸ್ ಅಪಾನ್ ಟೈಪ್ ಆಫ್ ಎಲೆಕ್ಟ್ರೋಲೈಟ್.
This was a question last year NEET double. So type of electrolyte means they may be 1:1, may be 1:1. Example NaCl. Andhra, A is a constant. This depends upon the charge and the cation and anion. इदे क्वेश्चन मैं नीटे बंदित्तु 1:1 टाइप इलेक्ट्रोलाइट अंतर अंदर कैटायन चार्ज 1 एनायन चार्ज 1 इदु 1:1 अंतर सपोज इट इज MgCl2 MgCl2 तप्पंद्र 2:1 अंतर अंदर कैटायन चार्ज 2 अद मैग्नीशियम चार्ज 2 अद Cl चार्ज एष्टु 1 इरुत्तु इदक्क 2:1 अंतर सपोज इट इज MgSO4 magnesium sulfate cation charge no 2 nada anion charge no 2 nada and 2:2 anthe berittar ida type aluminum sulfate totara aluminum 3 irthada sulfate 2 irthadu totally helbekantadra ee dibahakkal answer equation na yen madidru with dilution markont hodanga yen changes aatava ad observation madara graphical ay nodadaga lambda m naught atho lambda infinity is intercept atte kelitara minus a is a slope minus a is a slope and this a is a constant for a given solvent a given temperature constant irthus andre it depends upon the type of electrolyte andre depends upon the charge and the cation and anion neat as it 1:1 type electrolyte andra cation charge vandirbeku anion charge vandirbeku andre ond plus 1 ond minus 1 plus a minus a marthu bidri 1:1 2:1 type magnesium chloride magnesium mega plus 2 cl mega minus 1 plus a minus a marthu bidri magnesium is 2 chloride mega astada 1 da 2:1 magnesium sulfate 2:2 magnesium mega plus 2 ada sulfate minus 2 ada remove the charges remove the sign 2:2 aluminum sulfate aluminum 3 ada sulfate 2 ada so a charge mein depend aatada idu previous year question ada serious a odkondo ivella practice madbeku idu y equal to mx plus c idda equation ad idu idu graph na thondivi ಇದು ಇಂಟರ್ಸೆಪ್ಟ್ ಸಿಕ್ಕಿರ್ತದ ಇದು ಸ್ಲೋಪ್ ಅದ ಇದು ರೂಟ್ ಸಿ ಅಂತಂದ್ರೆ ಕಾನ್ಸಂಟ್ರೇಷನ್ ನಾನು ಏನ್ ಹಾಕೋತ್ ಬಂದಿ ಈ ಕಡೆ ಹಿಂಗ್ ಕಡಿಮೆ ಹಾಕೋತ್ ಬಂದು ಹಿಂಗೆ ಹಾಕೋತ್ ಹೋಗೋದು ಎಲ್ಲಿ ಹೋಗ್ಬೇಕಂದ್ರೆ ಇನ್ಫೈನೈಟ್ ಅಮೌಂಟ್ ಆಫ್ ವಾಟರ್ ಎಷ್ಟು ನೀರ್ ಅಂದ್ರೆ ಎಂಡ್ ಲೆಸ್ ಈ ಪ್ರಪಂಚ ತುಂಬಾನೇ ನೀರ್ ಇದ್ದಂಗ ಪ್ಲೆಂಟಿ ಆಫ್ ನೀರ್ ಹಾಕಿದ ಮಾಡಕ್ ಏನ್ ಬರ್ತದೆ ನೋಡ್ರಿ ನೆಕ್ಸ್ಟ್ ಹೆಡಿಂಗ್ ಫಾರ್ 1 ಮಾರ್ಕ್ ದ ಪಾಯಿಂಟ್ ಈಸ್ Question for 1 mark. Limiting molar conductivity. Limiting molar conductivity. Question for 1 mark. Define a limiting molar conductivity. Answer. It is defined as the molar conductivity of an electrolyte solution at infinite dilution. One of the electrolyte solution to what it will be. Now, yes, to near Haki of under infinite amount of water Haki. Ask to each to until infinite, it is endless. Ask to near Hakadaga. A bandanta molar conductivity. Limiting molar conductivity andra mugit aliye kathi close because almost the c has approached 0 one tara definite indefinite integral siddanga cos 2 theta by theta theta tends to 0 at infinity tekondo limits apply martirthu nodi you are applying the limits once again limiting molar conductivity antandra it is defined as the molar conductivity of a solution at infinite dilution अथवा इट इज डिफाइंड एज द मोलर कंडक्टिविटी ऑफ अ सॉल्यूशन
when its concentration approaches zero. Concentration zero ಆಗಬೇಕಾದ್ರೆ ಡೈಲ್ಯೂಷನ್ ಏನಾಗಿರುತ್ತೆ? ಇನ್ಫಿನೈಟ್ ಆಗಿರುತ್ತೆ. ಅಂದ್ರೆ ಏನು ಬರ್ತೀರಿ ಮೊದಲು ನಾವು lambda m equals to lambda m naught minus a into c ನ್ನು ಬರೀಬಹುದು ಅಥವಾ lambda m equals to lambda m naught infinity a into root c ಎರಡು ಒಂದೇ. ನಾ ಏನ್ ಹೇಳ್ತಾ ಇದ್ದೀನಿ ಲಿಮಿಟಿಂಗ್ ಮೋಲಾರ್ ಕಂಡಕ್ಟಿವಿಟಿ ಇದು ದಿಸ್ ಇಸ್ ಕಾಲ್ಡ್ ಆಸ್ ಲಿಮಿಟಿಂಗ್ ಮೋಲಾರ್ ಕಂಡಕ್ಟಿವಿಟಿ ದಿಸ್ ಇಸ್ ಕಾಲ್ಡ್ ಆಸ್ ಲಿಮಿಟಿಂಗ್ ಮೋಲಾರ್ ಕಂಡಕ್ಟಿವಿಟಿ ಅಂದ್ರೆ ಮೋಲಾರ್ ಕಂಡಕ್ಟಿವಿಟಿ ಆಫ್ ಸೊಲ್ಯೂಷನ್ ಆಗ್ತದ ಯಾವಾಗ ಸಿ ಅಪ್ರೋಚಸ್ ಜೀರೋ ನಾವು ತೆಗೆದುಕೊಂಡಂತ ಆ ಸೊಲ್ಯೂಷನ್ಗೆ ಎಷ್ಟು ನೀರು ಹಾಕ್ತೀವಪ್ಪ ಅಂತಂದ್ರೆ ಆಲ್ಮೋಸ್ಟ್ ಅದು ಕಾನ್ಸಂಟ್ರೇಷನ್ ಆಗಿಬಿಡ್ತದೆ ಜೀರೋ ಆಗಿಬಿಡ್ತದೆ ಅಂದ್ರೆ ಇದು ಪೂರಾ ಟರ್ಮ್ ಹೋಗ್ಬಿಡ್ತದೆ ಈ ನಂಬರೇ ಹೋಯ್ತು ಏನು ಹೇಳ್ತು ಲ್ಯಾಂಡ್ ಆಫ್ ಇನ್ಫಿನಿಟಿ ಇದೆ ದಿಸ್ ಇಸ್ ಕಾಲ್ಡ್ ಆಸ್ ಲಿಮಿಟಿಂಗ್ ಮೋಲಾರ್ ಕಂಡಕ್ಟಿವಿಟಿ ದಿಸ್ ಇಸ್ ಕಾಲ್ಡ್ ಆಸ್ ಲಿಮಿಟಿಂಗ್ ಮೋಲಾರ್ ಕಂಡಕ್ಟಿವಿಟಿ ಲಿಮಿಟಿಂಗ್ ಮೋಲಾರ್ ಕಂಡಕ್ಟಿವಿಟಿ ಅಂದ್ರೆ ಮೋಲಾರ್ ಕಂಡಕ್ಟಿವಿಟಿ ಅದು ಸೊಲ್ಯೂಷನ್ ಅದ ಅಟ್ ಇನ್ಫೈನೈಟ್ ಡೈಲ್ಯೂಷನ್ ಅಟ್ ಇನ್ಫೈನೈಟ್ ಡೈಲ್ಯೂಷನ್ ಅಪ್ಪ ಅಂತಂದ್ರೆ ಕಾನ್ಸಂಟ್ರೇಷನ್ ಅಪ್ರೋಚಸ್ ಜೀರೋ ಅದು ಸಿ ಏನಾಗ್ಬಿಡ್ತದೆ ಜೀರೋ ಆಗ್ಬಿಡ್ತದೆ ನೀರ್ ಹಾಕೋದ್ ಬಂದ್ಬಿಡ್ತೇವೆ ಗ್ರಾಫ್ನಾಗ ಗ್ರಾಫ್ ನೋಡ್ಕೋತ ಬರ್ರಿ ಬಂದ್ ಆಲ್ಮೋಸ್ಟ್ ಜೀರೋ ಆಗ್ಬಿಡ್ತದ ವೇರ್ ವಿ ಸೀಟ್ ಆಸ್ ಇನ್ಫೈನೈಟ್ ಡೈಲ್ಯೂಷನ್ ಅಂತ ಹೇಳಿ ಕರಿತಿರ್ತಾರೆ ನೋಡ್ರಿ ಸೊ ದಿಸ್ ಇಸ್ ಕಾಲ್ಡ್ ಆಸ್ ಲಿಮಿಟಿಂಗ್ ಮೋಲಾರ್ ಕಂಡಕ್ಟಿವಿಟಿ ನೆಕ್ಸ್ಟ್ ಟು ಡಿಫೈನ್ ದ ಅದರ್ ಪಾಯಿಂಟ್ ಈಸ್ ಒನ್ಸ್ ಅಗೇನ್ ಇನ್ ದ ಟುಡೇಸ್ ಕ್ಲಾಸ್ ವಿ ಹ್ಯಾವ್ ಡಿಸ್ಕಸ್ಡ್ ವೇರಿಯೇಷನ್ ಆಫ್ ಕಂಡಕ್ಟಿವಿಟಿ ಅಂಡ್ ಮೋಲಾರ್ ಕಂಡಕ್ಟಿವಿಟಿ ವಿತ್ ಕಾನ್ಸಂಟ್ರೇಷನ್ ಫಸ್ಟ್ ವಿ ಟುಕ್ ಕಂಡಕ್ಟಿವಿಟಿ ಕಾನ್ಸೆಪ್ಟ್ ಜನರಲಿ ಫಾರ್ ಬೋತ್ ವೀಕ್ ಅಂಡ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಫಾರ್ ಬೋತ್ ವೀಕ್ ಅಂಡ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ನಾವು ನೀರು ಹಾಕದಂಗ ಅದು ಕಾನ್ಸಂಟ್ರೇಷನ್ ಕಡಿಮೆ ಮಾಡಿದಂಗ ಕೆ ವ್ಯಾಲ್ಯೂ ಗೋಸ್ ಆನ್ ಡಿಕ್ರೀಸಸ್ ಬಟ್ ಮೋಲಾರ್ ಕಂಡಕ್ಟಿವಿಟಿ ಗೋಸ್ ಆನ್ ಇನ್ಕ್ರೀಸಸ್ ಇನ್ನೊಂದ್ಸರಿ ಎಂಥದೇ ಎಲೆಕ್ಟ್ರೋಲೈಟ್ ಇರಲಿ ವೆದರ್ ಇಟ್ಸ್ ಎ ವೀಕ್ ಎಲೆಕ್ಟ್ರೋಲೈಟ್ ಆರ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಫಾರ್ ಬೋತ್ ವಿತ್ ಡೈಲ್ಯೂಷನ್ ಅಂದ್ರೆ ವಿತ್ ಡಿಕ್ರೀಸಿಂಗ್ ಕಾನ್ಸಂಟ್ರೇಷನ್ ಕಂಡಕ್ಟಿವಿಟಿ ವ್ಯಾಲ್ಯೂ ಗೋಸ್ ಆನ್ ಡಿಕ್ರೀಸಸ್ ಯಾಕಂತ ಕೇಳಿದ್ರೆ ಬಿಕಾಸ್ ಆಫ್ ಡಿಕ್ರೀಸ್ ಇನ್ ದ ನಂಬರ್ ಆಫ್ ಅಯಾನ್ಸ್ ಫಾರ್ ಯೂನಿಟ್ ವಾಲ್ಯೂಮ್ ವೆದರ್ ಸ್ಟ್ರಾಂಗ್ ಇರಲಿ ವೀಕ್ ಎಲೆಕ್ಟ್ರೋಲೈಟ್ ಇರಲಿ ಡೈಲ್ಯೂಷನ್ ಮಾಡಿದಂಗ ಆ ಪರ್ ಯೂನಿಟ್ ವಾಲ್ಯೂಮ್ ಒಳಗೆ ನಂಬರ್ ಆಫ್ ಅಯಾನ್ಸ್ ಡಿಕ್ರೀಸ್ ಆಗ್ತದೆ ಹೀಗಾಗಿ ಕಂಡಕ್ಟಿವಿಟಿ ವ್ಯಾಲ್ಯೂವ ಡಿಕ್ರೀಸ್ ಆಗ್ತದೆ ಬಟ್ ಮೋಲಾರ್ ಕಂಡಕ್ಟಿವಿಟಿ ಹ್ಯಾಂಗಿಲ್ಲ ಇಟ್ ಇನ್ಕ್ರೀಸಸ್ ಫಾರ್ ಬೋತ್ ವೀಕ್ ಅಂಡ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ವಿ ಹ್ಯಾವ್ ಡಿಸ್ಕಸ್ ಸಪ್ರೇಟ್ಲಿ ಫಸ್ಟ್ ಫಾರ್ ವೀಕ್ ಎಲೆಕ್ಟ್ರೋಲೈಟ್ ತೊಗೊಂಡಿವಿ ಅಪ್ ಅಂಡ್ ಡೈಲ್ಯೂಷನ್ ಅಂದ್ರೆ ಆಫ್ಟರ್ ಡಿಕ್ರೀಸಿಂಗ್ ಕಾನ್ಸಂಟ್ರೇಷನ್ ಆಫ್ಟರ್ ಡೈಲ್ಯೂಷನ್ ದ ಡಿಗ್ರಿ ಆಫ್ ಡಿಸೋಸಿಯೇಷನ್ ಇನ್ಕ್ರೀಸಸ್ ಡ್ಯೂ ಟು ವಿಚ್ ಮೋರ್ ನಂಬರ್ ಆಫ್ ಅಯಾನ್ಸ್ ಆರ್ ಪ್ರೊಡ್ಯೂಸ್ಡ್ ವಾಲ್ಯೂಮ್ ಆಲ್ಸೋ ಇನ್ಕ್ರೀಸಸ್ ಹೆನ್ಸ್ ದೇರ್ ಈಸ್ ಇನ್ಕ್ರೀಸ್ ಇನ್ ದ ಮೋಲಾರ್ ಕಂಡಕ್ಟಿವಿಟಿ ಫಾರ್ ವೀಕ್ ಎಲೆಕ್ಟ್ರೋಲೈಟ್ ನೆಕ್ಸ್ಟ್ ವಿ ಹ್ಯಾವ್ ಡಿಸ್ಕಸ್ಡ್ ಫಾರ್ ಅ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಅಪರ್ ಡೈಲ್ಯೂಷನ್ ಅಥವಾ ಅಪರ್ ಡಿಕ್ರೀಸಿಂಗ್ ಕಾನ್ಸಂಟ್ರೇಷನ್ ದ ಇಂಟ್ರಾಯೋನಿಕ್ ಅಟ್ರಾಕ್ಷನ್ಸ್ ದ ಇಂಟರ್ಯಾನಿಕ್ ಅಟ್ರಾಕ್ಷನ್ ಬಿಟ್ವೀನ್ ಕ್ಯಾಟನ್ಸ್ ಅಂಡ್ ಆನಾಯನ್ಸ್ ಡಿಕ್ರೀಸಸ್ ಅಂಡ್ ಆಲ್ಸೋ ಇನ್ಕ್ರೀಸ್ ಇನ್ ದ ವಾಲ್ಯೂಮ್ ರಿಸಲ್ಟ್ಸ್ ಇನ್ ದ ಇನ್ಕ್ರೀಸ್ ಇನ್ ಮೋಲಾರ್ ಕಂಡಕ್ಟಿವಿಟಿ ಆಫ್ ದಿ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಫಾರ್ ಬೋತ್ ಥಿಯರಿ ಆಸ್ ವೆಲ್ ಆಸ್ ಸಿ ಇ ಟಿ ಯು ಆರ್ ಸಪೋಸ್ ಟು ಪ್ರಾಕ್ಟೀಸ್ ವೆಲ್ ವಿ ಟ್ರೈಡ್ ಅವರ್ ಲೆವೆಲ್ ಬೆಸ್ಟ್ ಟು ಎಕ್ಸ್ಪ್ಲೇನ್ ದಿಸ್ ವೇರಿಯೇಷನ್ ಬೈ ಮೀನ್ಸ್ ಆಫ್ ಎ ಗ್ರಾಫ್ ಕ್ವಶನ್ ಫಾರ್ ಟೂ ಮಾರ್ಕ್ ವಿತ್ ದಿ ಹೆಲ್ಪ್ ಆಫ್ ಗ್ರಾಫ್ ಎಕ್ಸ್ಪ್ಲೇನ್ ದಿ ವೇರಿಯೇಷನ್ ಆಫ್ ಮೋಲಾರ್ ಕಂಡಕ್ಟಿವಿಟಿ ಫಾರ್ ಬೋತ್ ವೀಕ್ ಅಂಡ್ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ವಿ ಹ್ಯಾಡ್ ಸೀನ್ ಫಾರ್ ಎ ಕೆ ಸಿ ಎಲ್ ಆಸ್ ಎ ಸ್ಟ್ರಾಂಗ್ ಎಲೆಕ್ಟ್ರೋಲೈಟ್ ಆ್ಯಂಡ್ ಅಸ್ಟಿಕ್ ಆಸಿಡ್ ಆಸ್ ಎ ವೀಕ್ ಎಲೆಕ್ಟ್ರೋಲೈಟ್ ಎರಡಕ್ಕ ಸ್ಟಾರ್ಟಿಂಗ್ ಪಾಯಿಂಟ್ ಸೇಮ್ ಇದ್ದವು ವಿ ಕೇಮ್ ಫ್ರಮ್ ರೈಟ್ ಟು ಲೆಫ್ಟ್ ಹ್ಯಾಂಡ್ ಸೈಡ್ ಮೀನ್ಸ್ ವಿ ಆರ್ ಡೈಲ್ಯೂಟಿಂಗ್ ದ ಸೊಲ್ಯೂಷನ್ ಗ್ರಾಜುಯಲ್ ಕಾನ್ಸಂಟ್ರೇಷನ್ ಏನಾಯ್ತು ಡಿಕ್ರೀಸ್ ಆಗೋದು ಬಂತು
रेटी बंद लाइन मैक हो स्टार्ट आगू आ के सी एल लाइन निधान हटीत या डिग्री आफ बिजनेस कड़ी हेच्चा टू टू थ्री पर्सेंट इशे जास्त आगद बट एस टी कैसे डिग्री आफ बिजनेस जास्त आगोद्रे हिंग टवर् हम मैग होद इंत स्टडी आन सागर डिबा हकल आन सागर इक्वेशन प्रपोज दिस इज द फार्म ऑफ वाई कॉन्ट एम एक्स प्लस हियर दिस रेट इज मोलर कंडक्टिविटी एट सम कॉन्सेंट्रेशन दिस इज मोलर कंडक्टिविटी एट इनफाइनाइट डाइल्यूशन अंदर मोलार कंडक्टिविटी एट इनफाइनाइट डाइल्यूशन अंतर आलमोस्ट कॉन्सेंट्रेशन जीरो आगे अल्ली आ मोलार कंडक्टिविटी लिमिटिंग मोलार कंडक्टिविटी अंत करती सो लिमिटिंग मोलार कंडक्टिविटी इज डिफाइंड एज दि मोलार कंडक्टिविटी आफ द सोल्यूशन सी अप्रोचेस जीरो सी यीरो डाइल्यूशन इज इनफाइनाइट सी जीरो आगे इनफाइनाइट अमाउंट आफ डाइल्यूशन आगे साकु नीर हाकु स्पून नीर भूमि मैं हाक दौड प्लेट अंतु इडी भूमंडल तुम्हें हाकबिट्री दट बिकम्स इनफाइनाइट डाइल्यूशन अद्कंडे and at that level almost the solute is invisible whose concentration is taken as zero so that is called as limiting molar conductivity and well somehow for strong electrolyte a KCl line extrapolate madkon bandu a white touch madkon value find out martiddu but weak electrolyte samasya bandu adu elli touch agalagada it is going parallel to the y axis seedha mag untadu ಏನ್ ಇಂಟರ್ಸೆಕ್ಟ್ ಮಾಡ್ತ ಗೊತ್ತಿಲ್ಲ ಅಂತ ಸೊಲ್ಯೂಷನ್ ನಮಗೆ ಏನು ಬೇಕಾಗ್ಯದ ವಿ ವಾಂಟ್ ಟು ಕ್ಯಾಲ್ಕುಲೇಟ್ ಮೋಲಾರ್ ಕಂಡಕ್ಟಿವಿಟಿ ಆಫ್ ದಟ್ ಸೊಲ್ಯೂಷನ್ ಇವು ಬಾಕಿ ಸ್ಟ್ರಾಂಗ್ ಇದ್ದಕ್ಕೆ ಇಂಟರ್ಸೆಪ್ಟ್ ಮಾಡಿಕೊಂಡು ಅಲ್ಲಿ ಹೋಗಿ ಆ ಸ್ಟೇಕ್ ಸಿಡಿ ಬಡ್ದ ಮ್ಯಾಗ್ ಟಚ್ ಆಗಿಬಿಡ್ತದೆ ಆ ಹೈಟ್ ನೋಡ್ಕೊಂಡು ನಾವು ಲೆಕ್ಕ ಮಾಡಬಹುದು ಬಟ್ ಫಾರ್ ವೀಕ್ ಎಲೆಕ್ಟ್ರೋಲೈಟ್ ಇಟ್ಸ್ ಗೋಯಿಂಗ್ ಎಂಡ್ಲೆಸ್ ಫಾರ್ ಸಚ್ ಎಲೆಕ್ಟ್ರೋಲೈಟ್ ಹೌ ಟು ಕ್ಯಾಲ್ಕುಲೇಟ್ ಮೋಲಾರ್ ಕಂಡಕ್ಟಿವಿಟಿ ಅಟ್ ಇನ್ಫೈನೈಟ್ ಡೈಲ್ಯೂಷನ್ ಅದು ಹ್ಯಾಂಗ ಮಾಡ್ಬೇಕು ಏನ್ ಮಾಡ್ಬೇಕು ತಿಳ್ಕೊಂಡು ಒಬ್ಬ ಸೈಂಟಿಸ್ಟ್ ಬರ್ತಾರ ಕೊಲಾಸ್ ಅಂತ ತಿಳ್ಕೊಂಡು ಕೋಲ್ರಾಸ್ ಲಾ ಅಂತ ತಿಳ್ಕೊಂಡು ಒಂದು ಸಜೆಷನ್ ಕೊಡ್ತಾನೆ ಅದು ಏನ್ ಅನ್ನೋದು ದಟ್ ವಿಲ್ ಬಿ ಡಿಸ್ಕಸಿಂಗ್ ಇನ್ ದ ನೆಕ್ಸ್ಟ್ ವಿಸಿಟ್ ರಿಮೆಂಬರ್ ವಿ ಆರ್ ವೆರಿ ಕ್ಲೋಸ್ ಟು ಎಂಡ್ ಆಫ್ ದಿಸ್ ಟಾಪಿಕ್ ಬಿಕಾಸ್ ಆಫ್ ದ ನ್ಯೂ ಕರಿಕ್ಯುಲಮ್ ಶಾರ್ಟೇಜ್ ಆಫ್ ಟೈಮ್ ಅವೈಲೇಬಲ್ ಡಿಡಕ್ಷನ್ ದ ಸೆಲೆಬಸ್ ಇಸ್ ಬೀಂಗ್ ನೋಟಿಸ್ಡ್ Maybe in the next visit, we are completing this topic electrochemistry with given circular and syllabus. This is the 11th visit. In the next visit, we will complete this topic with numericals, some sample questions we shall take up. Well, till then, take care, stay home. Thank you.